ನಮಸ್ಕಾರ ಸ್ನೇಹಿತರೆ ಇವತ್ತು ವಾಸ್ತುಶಿಲ್ಪದ ಅದ್ಭುತವಾದ ಅಮೋಘವಾದ ಇಡೀ ಜಗತ್ತಿಗೆ ಆದರ್ಶವಾದಂತ ಒಂದು ಸ್ಥಳಕ್ಕೆ ನಾವು ಬರ್ತಾ ಇದ್ದೀವಿ ನೋಡ್ತಾ ಇದ್ದೀವಿ ಈ ಸ್ಥಳದ ಮಹಿಮೆ ಏನು ಅಷ್ಟೇ ಅಲ್ಲ ವಾಸ್ತುಶಿಲ್ಪದ ತೊಟ್ಟಿಲು ಮತ್ತು ಈ ವಾಸ್ತುಶಿಲ್ಪದ ತಂತ್ರಜ್ಞಾನಗಳನ್ನ ಯಾವ ರೀತಿಯಾಗಿ ಅಳವಡಿಸಿಕೊಂಡಾರ ಯಾವ ಕಾಲದಲ್ಲಿ ಈ ದೇವಾಲಯ ನಿರ್ಮಾಣ ಆಗಿದೆ ಅಷ್ಟೇ ಅಲ್ಲ ಐವಳೆಗೆ ಏನಂತ ಕರೀತಾರ ಪಟ್ಟದಕಲ್ಲಿಗೆ ಏನಂತ ಕರೀತಾರ ಬದಾಮಿಗೆ ಏನಂತ ಕರೀತೀವಿ ಇವೆಲ್ಲ ವಿಶ್ವ ಪಾರಂಪರಿಕ ತಾಣಗಳು ಅಂತ ತಿಳ್ಕೊಂಡು ಪಟ್ಟದಕಲ್ಲಿ ಯಾಕೆ ಕರೀತಾರ ಎನ್ನುವುದರ ಕುರಿತು ವಾಸ್ತುಶಿಲ್ಪದ ಸಂಪೂರ್ಣವಾದ ಮಾಹಿತಿಗಳನ್ನು ನಾವು ಗೈಡ್ ಅನ್ನು ಪಡೆದುಕೊಳ್ಳತಾ ಇದ್ದೀವಿ ದಯವಿಟ್ಟು ಗೈಡ್ ಅವರು ತಮ್ಮ ಹೆಸರು ಹೇಳುವುದರ ಮೂಲಕ ಇದು ಯಾವ ರೀತಿಯಾಗಿ ಐವಳೆಕ್ಕೆ ಏನಂತಾರ ಪಟ್ಟದಕಲ್ಲಕ್ಕೆ ಏನಂತಾರ ಪಟ್ಟದಕಲ್ಲಕ್ಕೆ ಐವಳೆಗೆ ಇರುವ ವ್ಯತ್ಯಾಸಗಳೇನು ಎರಡೂ ಕಡೆಯೂ ಕೂಡ ದೇವಾಲಯ ಇದ್ದರೆ ಅದರಲ್ಲೂ ಕೂಡ ಪಟ್ಟದಕಲ್ಲದ ಮಹಿಮೆ ಏನು ಅನ್ನುವುದನ್ನು ತಿಳಿಸಿಕೊಡಬೇಕಾಗಿ ಗೈಡ್ಗಳಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೀನಿ ನಾವು ಸುಮಾರು 15 ವರ್ಷಗಳ ಕಾಲ ಇಲ್ಲಿ ಗೈಡ್ ಆಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ 15 ವರ್ಷ ನೋಡಿ ಸರ್ ನೀವು ಬಂದಂತ ಈ ಐತಿಹಾಸಿಕ ಸ್ಥಳ ಸರ್ ಇವಾಗ ಪಟ್ಟದಕಲ್ಲು ಅಂತ ಈ ಪಟ್ಟದಕಲ್ಲು ಗ್ರಾಮಕ್ಕೆ ಶಾಸನವೇ ಸರ್ ಬೇರೆ ಹೆಸರು ಉಲ್ಲೇಖ ಆಗಿತ್ತು ಈ ಗ್ರಾಮದ ಮೊದಲ ಹೆಸರು ಕಿಸುಳಲು ರಕ್ತಪುರ ಹಮ್ಮಿರಪುರ ಅಂತ ನಂತರ ಇದಕ್ಕೆ ಪಟ್ಟದಕಲ್ಲು ಅಂತ ನಾಮಕರಣ ಆಗಿದೆ ಪಟ್ಟದಕಲ್ಲು ಅಂತ ಕೂಡ ಯಾಕೆ ಕರೀತಾರೆ ಅಂದ್ರೆ ಇದೇ ಜಾಗದಲ್ಲಿ ಚಾಲುಕ್ಯ ರಾಜರಿಗೆ ಪಟ್ಟಾಭಿಷೇಕ ಮಾಡ್ತಿದ್ರು ಅದಕ್ಕೆ ರಾಜರಿಗೆ ಪಟ್ಟಾಭಿಷೇಕ ಮಾಡೋ ಜಾಗ ಸರ್ ಪಟ್ಟದಕಲ್ಲು ಮತ್ತು ಇದೇ ಜಾಗದಲ್ಲಿ ಪಟ್ಟಾಭಿಷೇಕ ಯಾಕೆ ಮಾಡ್ತಿದ್ರು ಅಂದ್ರೆ ಇದು ಪವಿತ್ರವಾದ ಸ್ಥಳ ಅಂತ ಕೂಡ ಪುರಾಣದಲ್ಲಿ ಉಲ್ಲೇಖವಾಗಿದೆ ಯಾಕೆ ಸರ್ ಇಲ್ಲಿ ನದಿ ಹರಿತಾ ಇದೆ ಮಲಪ್ರಭಾ ನದಿ ಈ ನದಿಯ ವಿಶೇಷ ಏನಂದ್ರೆ ಈ ಜಾಗದಲ್ಲಿ ದಕ್ಷಿಣದಿಂದ ಉತ್ತರಕ್ಕೆ ಹರಿಯುತ್ತೆ ಉತ್ತರವಾಹಿನಿ ಅದಕ್ಕೆ ಪುರಾಣದಲ್ಲಿ ಹೇಳ್ತಾರೆ ಉತ್ತರವಾಹಿನಿ ಇರತಕ್ಕಂತ ನದಿಯ ಪ್ರದೇಶ ಪವಿತ್ರವಾದದ್ದು ನಾವು ಇಲ್ಲಿ ಪಟ್ಟಾಭಿಷೇಕ ಮಾಡಿಕೊಂಡರೆ ನಮಗೆ ಯುದ್ಧದಲ್ಲಿ ಸೋಲಾಗಲ್ಲ ಅಂತ ನಂಬಿಕೆ ರಾಜರಿಗೆ ಅವರು ಇಲ್ಲಿ ಪಟ್ಟಾಭಿಷೇಕ ಮಾಡಿಕೊಂಡು ಅವರ ರಾಜಧಾನಿಯಾದ ವಾತಾಪೆಯಲ್ಲಿ ರಾಜಭಾರ ಮಾಡುತ್ತಿದ್ರು ಬಾದಾಮಿಗೆ ವಾತಾಪೆ ಅಂತ ಪ್ರಾಚೀನ ಹೆಸರು ಅದು ಆಡಳಿತ ಕೇಂದ್ರ ಚಾಲುಕ್ಯರದು ಐವಳೆ ನಂತರ ಸರ್ ಐವಳೆ ವ್ಯಾಪಾರ ಕೇಂದ್ರ ಇದು ಪಟ್ಟದಕಲ್ಲು ಸಾಂಸ್ಕೃತಿಕ ಕೇಂದ್ರ ಮತ್ತು ರಾಜರಿಗೆ ಪಟ್ಟಾಭಿಷೇಕ ಮಾಡೋ ಜಾಗ ಸರ್ ಪಟ್ಟದಕಲ್ಲು ಇಲ್ಲಿ ನಾವು ಶಿಲ್ಪಕಲೆಯನ್ನು ಮೂರು ಹಂತದಲ್ಲಿ ನೋಡೋಕೆ ಅವಕಾಶ ಸರ್ ಐವಳೆ ಸರ್ ಫಸ್ಟ್ ಒನ್ ಐವಳೆಯಲ್ಲಿ ಶಿಲ್ಪಕಲೆ ಹುಟ್ಟಿದ ಒಂದು ಜಾಗ ಶಿಲ್ಪಕಲೆಯ ತೊಟ್ಟಿಲು ಅಂತ ಅದಕ್ಕೆ ನಾವು ಶಿಲ್ಪಕಲೆಯ ಪ್ರೈಮರಿ ಸ್ಕೂಲ್ ಅಂತ ಅದೇ ಇಂಪ್ರೂವ್ಮೆಂಟ್ ಆಗಿ ಬಾದಾಮಿಯಲ್ಲಿ ಪರಿವರ್ತನೆ ಹೊಂದಿದೆ ಅದು ಹೈಸ್ಕೂಲ್ ಲೆವೆಲ್ ಅಂತ ಇದು ಕೊನೆಯ ಹಂತ ಚಾಲುಕ್ಯರ ಶಿಲ್ಪಕಲೆ ಇದು ಪರಿಪೂರ್ಣವಾದ ದೇವಾಲಯವನ್ನು ಇಲ್ಲೇ ನಿರ್ಮಾಣ ಮಾಡಿದ್ದಾರೆ ಇದಕ್ಕೆ ವಾಸ್ತುಶೈಲಿಯ ತವರೂರು ಅಂತ ಹೇಳ್ತೀವಿ ಶಿಲ್ಪಕಲೆ ತೊಟ್ಟಿಲ ಐವಳೆ ಆದ್ರೆ ಪಟ್ಟದಕಲ್ಲು ವಾಸ್ತುಶೈಲಿಯ ತವರೂರು ಅಂತ ಹೇಳೋಕೆ ಅವಕಾಶ ಇದೆ ಇಲ್ಲಿ ವಾಸ್ತುಶೈಲಿ ಶಿಖರ ಶೈಲಿ ಮೂರ್ತಿ ಶೈಲಿ ಎಲ್ಲ ಪರ್ಫೆಕ್ಟ್ ನೋಡೋಕೆ ಅವಕಾಶ ಇದೆ ನಾವು ನೋಡೋಕೆ ಇಲ್ಲಿ ಮೂರು ಹಂತದಲ್ಲಿ ಶಿಖರವನ್ನ ಇದೇ ಜಾಗದಲ್ಲಿ ನೋಡೋಕೆ ಅವಕಾಶ ಇದೆ ಒಂದು ಉತ್ತರ ಭಾರತ ರೇಖಾನಾಗರ ಶೈಲಿ ಎರಡನೇದು ದಕ್ಷಿಣ ಭಾರತ ದ್ರಾವಿಡ ಶೈಲಿ ಇನ್ನೊಂದು ಮೂರನೇದು ವೇಸರ ಶೈಲಿ ಕೂಡ ಇದೇ ಒಂದೇ ಜಾಗದಲ್ಲಿ ನಿರ್ಮಾಣ ಮಾಡಿದ್ದಾರೆ ಚಾಲುಕ್ಯರು ಈ ಶಿಲ್ಪಕಲೆಯನ್ನ ಆಯ್ಕೆ ಮಾಡಿದ್ದು ಯುನೆಸ್ಕೋದವರು ವರ್ಲ್ಡ್ ಹೆರಿಟೇಜ್ ಅಂತ ವಿಶ್ವ ಪರಂಪರಾ ಸ್ಮಾರಕ ಅಂತ ಸೆಲೆಕ್ಟ್ ಮಾಡಿದ್ದು 1987ರಲ್ಲಿ ಈ ವಿಶ್ವ ಪರಂಪರೆಯ ತಾಣವಾಗಿ ಇವತ್ತು ಜಗತ್ತಿಗೆ ಇದು ಹೆಸರು ವಾಸಿಯಾದ ಒಂದು ಪಟ್ಟದಕಲ್ಲನ್ನ ನಾವು ಇವತ್ತು ನೋಡೋಕೆ ಅವಕಾಶ ಇದೆ ಅಂತ ನಾ ಹೇಳಲು ಇಷ್ಟಪಡುತ್ತೇನೆ ಈ ರೀತಿಯಾದಂತ ಒಂದು ಪಟ್ಟದಕಲ್ಲಿನ ಸಂಪೂರ್ಣವಾದ ವಾಸ್ತು ಯಾವ ರೀತಿಯಾಗಿದೆ ದೇವಸ್ಥಾನಗಳು ಯಾವ್ಯಾವ ರೀತಿಯಾಗಿವೆ ಅಷ್ಟೇ ಅಲ್ಲ ನಾಗರ ಶೈಲಿ ಅಂದ್ರೇನು ಅಷ್ಟೇ ಅಲ್ಲ ವೇಸರ ಶೈಲಿ ಅಂದ್ರೇನು ಮತ್ತು ಉತ್ತರ ಭಾರತ ಶೈಲಿ ಯಾವ ರೀತಿಯಾಗಿದೆ ಎನ್ನುವುದನ್ನ ಸಂಪೂರ್ಣವಾಗಿ ಅವರ ಒಂದೊಂದು ಕಂಬದ ಚಿತ್ರಗಳು ಎಲ್ಲವೂ ಕೂಡ ಮುಂದಿನ ನಾವು ಸಂಚಿಕೆಗಳ ಮುಖಾಂತರ ಇದರ ವೀಕ್ಷಣೆಯನ್ನ ಮಾಡಿಕೊಂಡು ಬರೋಣ